ಪುರಿಯೋದ್ರ ಮಹಾರಾಜರು ಬರುತ್ತಿದ್ದಾರೆ, ಎಚ್ಚರಿಕೆ. ರಾಜಾದಿರಾಜ ರಾಜ ಮಾರ್ಥಾಂಡ ವೀರಾದಿ ವೀರ ಗಂಡನ ಗಂಡು ಗಂಡು ಬೇರುಂಡ ಚಲಲಂಕಮಲ್ಲ ಗದಾ ಯುದ್ಧ ನಿಪುಣ ಕುರುಕುಲ ರತ್ನದೀಪ ಕೌರವ ಕುಲತಿಲಕ ಸಾಮ್ರಾಟ ಸಾರ್ವಭೌಮ ಭರತ ಖಂಡದ ಏಕಚಕ್ರಾಧಿಪತಿ ಹಸ್ತಿನಾವತಿಯ ರತ್ನ ಸಿಂಹಾಸನಾದೀಶ್ವರ ಚಕ್ರೇಶ್ವರ ಶ್ರೀ ದುರ್ಯೋಧನ ಮಹಾರಾಜರಿಗೆ ದಯಬಾಲೆ, ದುರ್ಯೋಧನ ಮಹಾರಾಜರಿಗೆ ಬಹುಬಲ ಜೈಪ, ಭೀಷ್ಮ ದ್ರೋಣಾದಿಗಳಿಗೆ ದಯವಾಗಲಿ, ಕುರುಕುಲ ವೀರರಿಗೆ ದಯವಾಗಲಿ, ಅಥಳ ವಿಚಲ ಸುತಳ ರಸಾತಳ ಭೂತಳ ಪಾತಾಳಾದಿ 56 ದೇಶಗಳ ವೀರ ಭೀಷ್ಮಾಚಾರ್ಯರೇ, ದ್ರೋಣಾಚಾರ್ಯವರೇ ಮತ್ತು ಸಭಿಕರೇ, ತಮ್ಮಗೆಲ್ಲ ಈ ನನ್ನ ನಮಸ್ಕಾರಗಳು. ಆಚಾರ್ಯರೇ, ಗುರುಗಳಾದ ದ್ರೋಣಾಚಾರ್ಯರೇ ಮತ್ತು ಸಭಿಕರೇ, ಒಂದು ವಿಚಿತ್ರವಾದಂತಹ ವೃತ್ತಾಂತವನ್ನು ಕೇಳಿದಿರಾ. ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ಅರ್ಧ ರಾಜ್ಯವನ್ನು ಕೇಳಲು ಆ ಕೃಷ್ಣನನ್ನು ರಾಯಭಾರಿಯಾಗಿ ಕಳಿಸಿರುವಂತೆ ನೋಡಿದಿರಾ. ಅವ್ರ ಧೈರ್ಯ, ಅವ್ರ ಶೈರ್ಯ, ಅವರ ಅಟ್ಟಹಾಸ ಎಷ್ಟರ ಮಟ್ಟಿಗೆ ಇರುವುದನ್ನು ಎಂಬುದನ್ನ ರಾಜ್ಯವನ್ನು ಪಡೆದೆ ಹೋದರೆ ಯುದ್ಧವು ಸಿದ್ಧವಲ್ಲವೇ? ಏನು ಹೇಳಿದೆ ತಾತ? ಯುದ್ಧ ಅದಕ್ಕೆ ಸದಾ ಸಿದ್ಧ ಈಚ್ಛಾ ಪದ. ತಾತ,
ನನ್ನ ಬಳಿ 11 ಅಕ್ಷೋಹಿಣಿ ಸೈನ್ಯ ಇರುವುದು. ಅದರ ಹಿಡಿತಕ್ಕೆ ಸಿಕ್ಕಿದ ಮುದಿಸಿದ ಆನೆ ಕಾಲಿಗೆ ಬಾಳೆಹಣ್ಣಿನಂತೆ ಉಜ್ಜು ನುಜ್ಜಾಗಿ ಸೋದರ ದುಶಾಸನ ಅಗ್ರಜ, ಪಾಂಡವರ ರಣಯಜ್ಞವನ್ನ ಪ್ರಾರಂಭಿಸಲು ಸರಿಯಾದ ಕರ್ಮ ಅಂತ ತಕ್ಷಣ ಯಾರು ಇದಕ್ಕೆ ಅಂಗಾಧಿಪತಿಯಾದ ಕರ್ಣನಿಲ್ಲವೇ? ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳಿರುವಾಗ ಅವರ ಕಣ್ಣೆದಿಗೆ ಕಣ್ಣೆದಿರಿಗೆ ಬೆಳೆದ ನಮಗೆ ಏಕೆ ಆ ವಿಚಾರ? ಬರಲಿ, ಬಾಳಿ ಬಹಳ ಸಂತೋಷ. ಯಾರು ಪುರುಷೋತ್ತಮ? ಯಾರು ಬೇರೆಗೆ ಪುರುಷೋತ್ತಮನ? ಅವನು ನೆಟ್ಟಗೆ ನನ್ನ ಅರಮನೆಗೆ ಬರಲಾರದೆ ಅವನ ಹುಟ್ಟು ಗುಣಗೆ ಅನುಸಾರವಾಗಿ ಈ ವಿದುರನ ಮುರುಕಳು ಜೋಪಿಗೆ ಹೋಗಿ ಬರೀತಿರುವಂತೆ ನೋಡಿದಿರಾ? ಎಂತ ಅಪಮಾನ! ಶ್ರೀಕೃಷ್ಣ ಪರಮಾತ್ಮನು ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಚಕ್ರವರ್ತಿಯಾದ ನಿನ್ನ ಬಳಿಗೆ ರಾಯಭಾರಿಯಾಗಿ ಬರುತ್ತಿರುವನಲ್ಲದೆ ನಿನ್ನಲ್ಲಿ ಯಾಚನೆಗಾಗಿ ಬರುತ್ತಿಲ್ಲ. ವಿದುರ ಏನು ಹೇಳಿದೆ? ಆ ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯದ ವಿಚಾರವನ್ನು ಈ ಚಕ್ರವರ್ತಿಯಾದ ನಾನು ನಿನ್ನಿಂದ ಕೇಳಿ ತಿಳಿದುಕೊಂಡ ಸಾಕು. ಸುಮ್ಮನೆ ಕೊಡುದು ನಾದ ನಿನಗೆ ನ್ಯಾಯವೂ ಅಧೀನವೋ ಅಥವಾ ನ್ಯಾಯಕ್ಕೆ ಸರ್ವರು ಅಧೀನರು? ರೋಗಿಗೆ ಅಪಥ್ಯವು ರುಚಿಸಿದಂತೆ ಪಥ್ಯವು ರುಚಿಸುವುದಿಲ್ಲ. ನಿನಗೆ ಕೇಳುಗಾಲ ಪ್ರಾಪ್ತವಾಗಿರುವುದರಿಂದ ನಿನ್ನ ಬುದ್ಧಿ ವಿಕಲ್ಪವಾಗಿ ಈ ರೀತಿ ಮಾತನಾಡುತ್ತಿರುವೆ. ಸಕಲ ವೀರ ಪ್ರವೃತ್ತನಾದ ಈ ಗೋಪಾದಾಸ ಪುತ್ರನನ್ನು ಮೀರಿ ಹರಿದು ಮಾತನಾಡೋನಿಗೆ ಈಗಲೇ ನಮ್ಮ ರಾಜಸಭೆಯಿಂದ ಕೂಡಲೇ ಸೋದರ ದುಶಾಸನ ಅಗ್ರಜ ಎಲ್ಲವೋ ವಿದುರ, ಅಣ್ಣನ ಮಾತಿಗೆ ಎದುರಾಳಿದ ನೀನು ಕೂಡಲೇ ಸಭೆಯಿಂದ ತೊಲಗು, ಇಲ್ಲವಾದರೆ ಅಪಮಾನವಾದಿತು. ಎಚ್ಚರ. ನನ್ನನ್ನು ಸಭೆಯಿಂದ ಆಚಿತ್ತ ಉಂಟಾಯ್ತೆ. ಛೇ ಅವಿವೇಕಿ, ಶ್ರೀಕೃಷ್ಣ ಪರಮಾತ್ಮನನ್ನು ಜರಿದಾಡುವ ಈ ನಿನ್ನ ನಾಲ್ಗೆಯು ಸೇದಿ ಹೋಗಬಾರದೆ. ನೀನು ಎಂದಾದರೂ ಈ ನಿನ್ನ ದುರ್ಬುದ್ಧಿಯನ್ನು ಸರಿಪಡಿಸಿಕೊಳ್ಳುವೆಯೇನೆಂದು ತಿಳಿದಿದ್ದೆ. ಹೇಳುವೆನು ಕೇಳು. ಹಿಂದೆ ದ್ರೌಪದಿ ವಸ್ತ್ರಾಪಹರಣ ಕಾಲದಲ್ಲಿ ಭೀಮಸೇನನು ಪ್ರತಿಜ್ಞೆಯಂತೆ ತನ್ನ ಉಕ್ಕಿನ ಗದೆಯನ್ನು ಪ್ರಹರಿಸಿ ನಿನ್ನ ತೊಡೆಯನ್ನು ಮುರಿಯಬೇಕೆಂದಾಗ ತಡೆಯಬೇಕೆಂದು ರಕ್ಷಿಸಿಟ್ಟಿದ್ದ ಈ ಬಿಲ್ಲನ್ನು ಈಗಲೇ ಮುರಿದು ಬಿಸಾಡಿದೆ. ಆಹಾ, ಪ್ರಮಾದವಾಯಿತು, ಪ್ರಮಾದವಾಯಿತು. ಸಿಂಹಾಸನ ಪೂಜ್ಯನಾದ ವಿದುರನನ್ನು ಅಪಹಾಸ್ಯಕ್ಕೀಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನೇ ಕಳೆದುಕೊಂಡು ಅವರೇನಾದರೂ ರಣರಂಗದಲ್ಲಿ ಬಿಲ್ಲನ್ನು ಹಿಡಿದು ನಿಂತಿದ್ದರೆ ಅವರ ಸರಿಗಟ್ಟುವವರು ಯಾರು ಇರುತ್ತಿದ್ದರು? ಕರ್ಣ, ಈ ಗೊಡ್ಡ ಬೆದರಿಕೆಗೆ ನೀನು ಬೆದರಬಹುದೇ? ಈ ಅಲ್ಪ ಬಿಲ್ನಿಂದ ಆಗವ ಸಹಾಯವಾದರೂ ಏನು ಕರ್ಣ? ಈ ವಿದುರನು ಎಂದಾದರೂ ಬಿಲ್ಲನ್ನು ಹಿಡಿದು ಯುದ್ಧವನ್ನು ಮಾಡಿರೋದು ನೀನು ನೋಡಿರವಯ್ಯ. ಅಂತ ಬಿಲ್ ನೀನು ಚಿಂತಿಸಬೇಡ, ಸುಮ್ಮನೆ ಕುಳಿತುಕೋ. ಈಗ ಎಲ್ಲರೂ ಕೇಳಿರಿ, ದೂತನವಾಗಿ ಬರ್ತಿರುವ ಆ ಕೃಷ್ಣನಿಗೆ ಯಾರಾದರೂ ಎದ್ದು ನಿಂತು ನಮಸ್ಕರಿಸಿದ್ದೆ ಆದರೆ ಕೂಡಲೇ ನಮ್ಮ ರಾಜ್ಯಸಭೆಯಿಂದ ಹೊರಗೆ ಹೋಗ್ಬೇಕಾಗಿತ್ತು. ಹೆಚ್ಚರ, ಇದು ರಾಜಾಗಣೆ. ಎಲ್ಲರೂ ಅರ್ಥವಾಯಿತೆ? ಸೋದರ ದುಶಾಸನ ಅಗ್ರಜ, ಸೈನ್ಯಾಧಿಕಾರಿ ಪಟ್ಟಿಯನ್ನು ಸಿದ್ಧಗೊಳಿಸುವಂದು ಹೇಳಿದನ. ಸಿದ್ಧವಾಗಿದೆ? ಸಿದ್ಧವಾಗಿರುವುದು ಅಗ್ರಜ. ಇದು ತೆಗೆದುಕೋ. ಕೊಡು ಇಲ್ಲಿ. ಆ ಕೃಷ್ಣನು ಇಲ್ಲಿಗೆ ಬಂದಾಗ ಯಾರಾದರೂ ಎದ್ದು ನಿಂತು ನಮಸ್ಕರಿಸಿದ್ದೆ ಆದರೆ ಕೂಡಲೇ ನಮ್ಮ ರಾಜ್ಯಸಭೆಯಿಂದ ಬಿಟ್ಟು ಹೋಗಬೇಕಾಗಿತ್ತು. ಎಚ್ಚರ. ಈಗ ಎಲ್ಲರೂ ಕೇಳಿರಿ, ಆ ದಿನ ಕೃಷ್ಣನ ಸಹಾಯವನ್ನು ಕೇಳಲು ನಾನು ಹೋದಾಗ ನನಗೆ ಬಹಳ ನಿದ್ದೆ ಬಂದಿರುವಂತೆ ಕಾಯಿಸಿದನು. ಆತನು ಇಂದಿಗೆ ಬಂದಾಗ ಅಂದಿನ ಪ್ರತೀಕಾರವನ್ನು ಇಂದಿಗೆ ತಿಳಿಸಿಕೊಳ್ಳುವನು. ಕರ್ಮ ಕಾಯಿ ಮಾ
ಭೀಷ್ಮ ದ್ರೋಣಾದಿಗಳೇ ಎದ್ದು ನಿಂತು ಗೌರವಿಸಿ ನಮಸ್ಕರಿಸಿದ್ದೆ. ಆದರೂ ಈ ದುರಹಂಕಾರಿಯಾದ ದುರ್ಯೋಧನನು ಎಷ್ಟೊಂದು ಅಹಂಕಾರದಿಂದ ಕುಳಿತಿರೋನಲ್ಲ, ಇವನ ಸಕ್ಕನ್ನು ಅಡಗಿಸುವ ಸಮಯ ಒಳ್ಳೆ ಸಮಯ. ಎಂತ ಸಮಯ ಬಂದಿದೆ, ದುರ್ಯೋಧನನ ಸಕ್ಕ ಬರುವ ಸಮಯ. ಎಂತ ಸಮಯ ಬಂದಿದೆ, ಪಾಂಡವರ ಶತ್ರು ಆದ ಇವರನ್ನು, ಎಂಬ ಪಂಚ ಪಾಂಡವರ ಶತ್ರು ಆದ ಇವರನ್ನು, ಎಂಬ ಮಾಯ ಜಾಲದಿ ಖಂಡಿಸದೆ ಬಿಡುವೆನು, ಎಂಬ ಮಾಯ ಜಾಲದಿ ನಮಿಸುವಂತೆ ಮಾಡುವೆ. ಆಯಂತ ಸಮಯ ಬಂದಿದೆ, ದುರ್ಯೋಧನನ ಸಪ್ಪ ಮರಿವ ಸಮಯ. ಎಂಬ ಸಮಯ ನ್ಯಾಯವನ್ನು ಅಳಿಸುತ್ತ ಅನ್ಯಾಯದಿಂದ ಮೆರೆಯುವ, ನ್ಯಾಯವನ್ನು ಅಳಿಸುತ್ತ ಅನ್ಯಾಯದಿಂದ ಮೆರೆಯುವ, ನಿಂದ ದುರುಳ ನೀಚನ ಖಂಡಿಸದೆ ಬಿಡುವನ, ಖಂಡಿಸದೆ ಬಿಡುವೆನು. ಎಂಥ ಸಮಯ ಬಂದಿದೆ, ಮಹಾಗರು ದುರ್ಯೋಧನನ ಸತ್ತು ಮುರಿವ ಸಮಯ. ಎಂಥ ಸಮಯ ಬಂದಿದೆ, ಎಂಥ ಸಮಯ ಬಂದಿದೆ, ಎಂಥ ಸಮಯ ಬಂದಿದೆ. ನನ್ನ ಯೋಗ ಮಾಯ ಬಲದಿಂದ ಭೂಮಿಯನ್ನು ಒಂದು ಸಾರಿ ಮೆಟ್ಟಿ ತಾನಾಗಿಯೇ ಬಂದು ನಮಸ್ಕರಿಸುವಂತೆ ಮಾಡುವೆ. ಯೋಗ ಮಾಯೆ ಜಾಗೃತಳಾಗು. ದುರ್ಯೋಧನ, ಚಕ್ರವರ್ತಿ ಸಾರ್ವಭೌಮನಾದ ನೀನು ತುಂಬಿದ ರಾಜ್ಯಸಭೆಯಲ್ಲಿ ದೂತನಾಗಿ ಬಂದಿರುವ ನನಗೆ ನಮಸ್ಕರಿಸುವುದೇ? ನಾನೇ ನಿನ್ನ ಬಳಿಗೆ ಬರುತ್ತಿದ್ದೀನಲ್ಲ ದುರ್ಯೋಧನ, ಮೇಲೆ ಹೇಳು. ದೂತನವಾಗಿ ಬಂದಿರುವ ನಿನ್ನಲ್ಲಿ ಈ ದೂತ ಲಕ್ಷಣಗಳು ಇರುವವೋ ಇಲ್ಲವೋ ಎಂಬುದನ್ನ ಈ ಅಡಿಯಿಂದ ಮುಡಿಗೆ ಪರೀಕ್ಷಿಸಿದೇನಷ್ಟೇ. ಆ ಒಂದು ವೇಳೆ ನಾನು ನಮಸ್ಕರಿಸಿದ್ದೆ, ಆದರೆ ಈ ನನ್ನ ಭೂತ ಎಂದು ತಿಳಿ ನೀನಿಗಲ್ಲ ಬಂದಿತ್ತು. ಪಾಂಡವ ರಾಯಭಾರಿ ನರ್ತನವೊಂದರೆ ನಿನಗೆ ಬಹಳ ಪ್ರಿಯ ಅಲ್ಲವೇ? ಇರಬಹುದು, ಇದ್ದೇ ಇದೆ. ಗೋಪಿಕಾಂಗನ ನರ್ತವನ್ನು ನೋಡಿ ಬೇಸತ್ತಿರುವ ನಿನ್ನಲ್ಲಿ ಈ ನಮ್ಮ ರಾಜ್ಯಸಭೆಯ ನರ್ತನವನ್ನು ನೋಡಿ ಆನಂದ ಪಡು, ತೃಪ್ತಿ ಪಡು. ಸಹೋದರ ದುಶಾಸನ ಅಗ್ರಜ, ಯಾರಲ್ಲಿ ರಾಜ ನರ್ತಕಿಯರನ್ನು ಕೊಡು ಮಾಡಿ. ಸಾಧನ
ಮನೋಹರ ಛಾಪ ವಿದ್ಯೆಯ ಬಲ್ಲ ಪರಮಾತ್ಮಯಂಕರ ರೂಪ ಮನೋಹರ ಛಾಪ ವಿದ್ಯೆಯ ಬಲ್ಲ ಕರುಣನ ಪರಮಾತ್ಮ ಛಾಪ ವಿದ್ಯೆಯ ಬಲ್ಲ ಕರುಣನ ಪರಮಾತ್ಮ
ಜನವ ಮರುಳುಗಳು ಜಗದೆ ಮೆದಕ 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 ಜಗದೆ ಮೆದಕ
ನರ್ತಕಿಯರಿಗೆ ಸೂಕ್ತ ಬಹುಮಾನವನ್ನು ನೀಡುವಂತರಾಗಿ. ಕೃಷ್ಣ, ರಾಜ್ಯಸಭೆಗೆ ಬಂದ ನೀನು ವಿಚಾರವನ್ನು ತಿಳಿಸುವಂತನಾಗು. ಕುರುವೃದ್ಧರೆ, ಕೌರವರ ಪಕ್ಷೇಯರೇ, ಪಾಂಡವರ ರಾಯಭಾರಿಯಾಗಿ ನಾನು ಇಲ್ಲಿಗೆ ಬಂದಿದ್ದೇನೆ. ಕುರು ಪಾಂಡವರ ರಾಜ್ಯಭಾರವು ಇಲ್ಲಿ ನಿರ್ಣಯಿಸಬೇಕಾಗಿರುವುದರಿಂದ ನಾನು ಹೇಳುವ ಮಾತನ್ನು ಗಮನವಿಟ್ಟು ಕೇಳಿ ನಿರ್ಣಯವನ್ನು ತೆಗೆದುಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ ದುರ್ಯೋಧನ ಸಾರ್ವಭೌಮ. ಕೃಷ್ಣ, ರಾಜ್ಯದ ವಿಚಾರವೊಂದನ್ನು ಬಿಟ್ಟು ಮತ್ತೇನನ್ನಾದರೂ ಹೇಳು ಕೃಷ್ಣ, ಕೇಳುತ್ತೇನೆ. ರಾಜ್ಯದ ವಿಚಾರವಲ್ಲದಿದ್ದರೆ ಇಲ್ಲಿಗೆ ನಾನು ಬರುತ್ತೇನಿಲ್ವಲ್ಲ? ರಾಜ್ಯದ ವಿಚಾರವಾದರೆ ನೀನು ಹೇಳುವುದು ಬೇಡ, ನಾನು ಕೇಳುವುದು ಬೇಡ. ಅರಿವು ಸಭೆಗೆ ಬಂದ ವಿಷಯ ಏನೆಂದು ಅರಹಬಹುದು. ಪರಮಪೂಜ್ಯರಾದ ಆಚಾರ್ಯರು, ಪರಮಪೂಜ್ಯರಾದ ಆಚಾರ್ಯರೇ, ಗುರು ಹಿರಿಯರೇ, ಗೌರವ ಪಕ್ಷೀಯರೇ, ಇಂದು ನಾನು ಪಾಂಡವರ ರಾಯಭಾರಿಯಾಗಿ ಬರುತ್ತೇನೆ. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ. ಕುರು ಪಾಂಡವರ ಭವಿಷ್ಯ ರಾಜ್ಯ ಕಾರ್ಯ ವ್ಯವಸ್ಥೆಯು ಈಗಿನ ಇಲ್ಲಿ ನಿರ್ಮಿಸಲ್ಪಡಬೇಕಾಗಿರುವುದರಿಂದ ನಾನು ನಿಮ್ಮ ಮುಂದಿರುವ ಪ್ರಶ್ನೆಯನ್ನು ಅನುಗ್ರಹಿಸಿ ಗಮನಿಸಬೇಕಾಗಿ ಬರುತ್ತೇನೆ. ಈ ವಿಷಯದಲ್ಲಿ ನಿಮ್ಮ ಉಪೇಕ್ಷೆ, ಪಕ್ಷಪಾತ, ಅಸಮ್ಮತ ಪ್ರಲಾಪ, ಆತುರ ಮುಂತಾದ ಭಾವನೆಗಳನ್ನು ತಿಳಿಸಿ ತೀರ್ಪು ಕೊಡಬೇಕಾಗಿದೆ. ಈ ರೀತಿ ಮಾಡದೆ ಹೋದರೆ ಮುಂದೆ ಆಗಬಹುದಾದ ಅನರ್ಥಗಳಿಗೆಲ್ಲ ನೀವೇ ಕಾರಣರಾಗುವಿರಿ. ಅವರ ಸಂದೇಶವನ್ನು ನನ್ನ ಸಂದೇಶವನ್ನು ತಿಳಿಸಿದ್ದೇನೆ. ಮುಂದೆ ವಿಚಾರಗಳನ್ನು, ಕರ್ತವ್ಯ ಕರ್ತವ್ಯಗಳನ್ನು ನಿರ್ಣಯಿಸುವುದು ಪ್ರಯತ್ನರಾದ ನಿಮ್ಮೆಲ್ಲರಿಗೂ ಸೇರಿದೆ. ಕೃಷ್ಣ, ರಾಜ್ಯವನ್ನು ಸಂಪಾದಿಸುವುದು ಸಾಹಸದಿಂದಲೇ ಹೊರತು ಯೋಚನೆಯಿಂದಲ್ಲ. ಕೃಷ್ಣ, ಆ ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ಯುದ್ಧ ಮಾಡಿ ಗೆಲ್ಲಲಿ ಅವರ ರಾಜ್ಯವನ್ನ. ಶಾಂತಿಯಿಂದಲೇ ಜೀವಿಸಬೇಕೆಂದಿರುವ ನಮ್ಮ ಧರ್ಮರಾಜ, ಸಾವಿರ ಆನೆ ಬಲವುಳ್ಳ ರುದ್ರಾಕ್ಷ ಸಂಬೋಧನಾದ ಭೀಮಸೇನ, ಪರಶುರನನ್ನು ಹೋರಾಡಿ ಪಾಶುಪದಾಸ್ತ್ರವನ್ನು ಪಡೆದಿರುವ ಪರಮವೀರ ಪಾರ್ಥ, ಇಂದು ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವರು, ಇವರುಗಳ ಮುಂದೆ ನಿಮ್ಮಗಳ ಪರಾಕ್ರಮವೇನೂ ನಡೆಯುವುದಿಲ್ಲ. ನಿಧಾನವಾಗಿ ಆಲೋಚಿಸ ಗೌರವೇಶ್ವರ. ಕೃಷ್ಣ, ಸಾಕು ಮಾಡು ನಿನ್ನ ಪರಾಕ್ರಮವನ್ನ, ನಾನದನ್ನು ಮೊದಲೇ ಬಲ್ಲೆ. ಕೃಷ್ಣ, ಅವರ ಪರಾಕ್ರಮವನ್ನು ಹೇಳುತ್ತಿರುವೆಯಲ್ಲ, ಈ ಸುವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡುವ ಈ ದುರ್ಯೋಧನನ ಮುಂದೆ ಆ ನಿನ್ನ ಹೇಳಿ ಇದಿಷ್ಟಿರ? ಬಂಡ ಭೀಮನ ಗುಂಡಿಗೆ ಬಿಸಿ ರಕ್ತವನ್ನು ಹೀರುವ ಈ ನನ್ನ ಸಹೋದರ ದುಶಾಸನ, ಆ ಹೇಡಿ ಪಾರ್ಥನನ್ನು ವಧಿಸಲು ಕಾಲ ವಿಷ್ಣು ಚಕ್ರವೆಂಬ ಧನಸ್ಸನ್ನು ಪಡೆದಿರುವ ಈ ನನ್ನ ಮಿತ್ರ ಕರ್ಣ ಅಂಗಾದಿಪ, ಇನ್ನು ನಿಮ್ಮ ಪಾಂಡವರ ಸಮೂಹವನ್ನೇ ಕಲಕೆ ಬಿಡಬಲ್ಲ ಗಂಡುಗಲಿ ನಮ್ಮ ಭಾವ ಸಿಂಧು ರಾಜ. ಕೃಷ್ಣ, ದುರ್ಯೋಧನ ತಂತ್ರಗಳಿಗೆ ಪ್ರತಿ ತಂತ್ರಗಳನ್ನು ಹುಡುತ್ತಾ ಸಮಯಕ್ಕೆ ಸಂಜೀವಿನಿಯಂತೆ ನನಗೆ ಸಮಯಕ್ಕೆ ಸರಿಯಾಗಿ ಅನೇಕ ತಂತ್ರಗಳನ್ನು ಹೇಳಿಕೊಡುವ ನಮ್ಮ ಸೋದರ ಮಾವ ಶಕುನಿ, ಇನ್ನು ಕೌರವರಿಗೂ ಪಾಂಡವರಿಗೂ ಅಸ್ತ್ರವಿದ್ಯೆಯನ್ನು ಕಲಿಸಿಕೊಟ್ಟ ಗುರು ದ್ರೋಣಾಚಾರ್ಯರು, ಇವರ ಪರಾಕ್ರಮವನ್ನು ನೀನು ಮೊದಲೇ ಬಲ್ಲೆ. ಇನ್ನು ನಮ್ಮ ಪಿತಾಮಹ ಭೀಷ್ಮರು, ಇವರೇನಾದರೂ ಧನುರ್ಧಾರಿಯಾಗಿ ನಿಂತರೆ ಭರತ ಖಂಡದಲ್ಲಿ ಇವರನ್ನು ಎದುರಿಸುವವರು ಯಾರೂ ಇಲ್ಲ. ಹೀಗಿರುವಾಗ ಆ ಹೇಡಿ ಪಾಂಡವರು ಕರೆ
ಶಾಪಿಯ ಪ್ರಿತ್ರರೇ, ಸಭಾಸದರೇ, ಶ್ರೀಕೃಷ್ಣ ಪರಮಾತ್ಮನು ನಿಮ್ಮ ಮುಂದೆ ನಿರೂಪಿಸಿದ ಎಲ್ಲ ರಾಜ ಕಾರ್ಯವನ್ನು ನೀವೆಲ್ಲರೂ ಕೇಳಿದಿರಲ್ವೇ? ನೀವು ಅದರಂತೆ ನಡೆಯುವರೆಂದು ನಾನು ನಂಬಿದ್ದೇನೆ. ಶಾಂತಿ ಸಂಧಾನದ ಸುಸಮಯವನ್ನು ವ್ಯರ್ಥಗೊಳಿಸುವುದರಿಂದ ಅಮೃತವು ವಿಷವಾಗುವುದು. ಕುಮಾರ ಸುಯೋಧನ, ನೀವು ಪಾಂಡವರು ಸಹೋದರಲ್ಲವೇ? ನಿಮ್ಮ ನಿಮ್ಮಲ್ಲಿ ವಿರೋಧ ಬೇಕೆ? ದುರ್ವಾಹನವನ್ನು ಬಿಟ್ಟು ಅನ್ಯೋನ್ಯ ಮೈತ್ರಿಯಿಂದ ಇರುವುದು ಮೇಲು. ಇದು ನನ್ನ ಅಭಿಮತ. ದುರ್ಯೋಧನ, ಪಾಂಡವರು ನೀವು ಸಹೋದರರಲ್ಲವೇ? ಪಾಂಡವರಿಗೆ ಸೇರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು. ಇದು ನನ್ನ ಅಭಿಮತ. ಓಹೋ ವಿದುರ ಮಹಾಶಯರು, ನನಗೆ ನೀತಿ ಪಾಠ ಹೇಳುವರಲ್ಲಿ ಈತನೂ ಒಬ್ಬನು. ನಡೆಯಲಿ ನಿಮ್ಮ ಅರಣ್ಯ ರೋದನವು. ಹೌದು ಸುಯೋಧನ, ನನ್ನ ರೋದನವು ಅರಣ್ಯ ರೋದನವೇ. ನಿನ್ನಂತವರಿಗೆ ಸದುಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಆದರೆ ಏನು ಮಾಡಲಿ, ಕೆಡುವರನ್ನು ನೋಡಿದಾಗ ಸದುಪದೇಶ ಮಾಡುವುದು ನನ್ನ ಕರ್ತವ್ಯ. ಈಗ ನಾನು ಸುಮ್ಮನಿದ್ದರೆ ಮಹಾದೋಷವು ಸಂಭವಿಸುವುದು. ಕುಮಾರ, ನೀನು ಯೌವನ ಮದದಿಂದ ಗರ್ವಿತನಾಗಿರುವೆ, ರಾಜ್ಯ ಮದದಿಂದ ನಿನ್ನ ಕಿವಿಗಳು ಮುಚ್ಚಿ ಹೋಗಿವೆ. ನನ್ನ ಹಿತೋಪದೇಶ ನಿನಗೆ ಕೇಳಿಸುವುದಿಲ್ಲ. ಆದರೂ ಹೇಳುವೆನು ಕೇಳು. ಪಿತಾಮಹ ಭೀಷ್ಮ, ಆಚಾರ್ಯ ದ್ರೋಣ, ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಕ್ಕಿಂತ ಹೆಚ್ಚಿಗೆ ನಾನೇನು ಹೇಳಲಾರೆ. ಸಂಧಿಗಿದ್ದು ಸುಸಮಯ, ಹಠದಿಂದ ಇದನ್ನು ಕಳೆದುಕೊಳ್ಳಬೇಡ. ಸುಖ ಸಂಪತ್ತುಗಳು ಯಾರಿಗೂ ಶಾಶ್ವತವಲ್ಲ. ರಾಜ್ಯವನ್ನೆಲ್ಲ ನೀನೇನು ಭವಿಸು, ಆದರೆ ಆ ಪಾಂಡವರಿಗೆ ನಿನಗೆ ಇಚ್ಛೆ ಇದ್ದಷ್ಟು ಭೂಮಿಯನ್ನಾದರೂ ಕೊಡು. ಇದೇ ನನ್ನ ಅಭಿಮತ. ವಿದುರ ಮಹಾಶಯರೇ, ಸಾಕು ಮಾಡಿ ನಿಮ್ಮ ಮಾತುಗಳನ್ನು. ಈ ನೀತಿಯನ್ನು ಆ ಪಾಂಡವರಿಗೆ ಹೇಳಲಲ್ಲೇ ಏಕೆ? ಕೃಷ್ಣನಿಗಾಗಲಿ ಪಿತಾಮಹ ಭೀಷ್ಮರಿಗಾಗಲಿ ನನ್ನೊಬ್ಬನಲ್ಲೇ ದೋಷಗಳು ಕಾಣುತ್ತಿರುವಲ್ಲವೇ? ಆ ಪಾಂಡವರು ನಿರ್ದೋಷಿಗಳೇ? ಕುಂತಿ ಪುತ್ರ ಪಕ್ಷಪಾತಿಯಾದ ನೀವು ನಿಮ್ಮ ಸ್ವಭಾವಕ್ಕೆ ಸರಿಯಾದದನ್ನೇ ಹೇಳಿದಿರಿ. ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೌತ್ಯವನ್ನು ಶ್ಲಾಘನೀಯವಾಗಿಯೇ ಮುಗಿಸಿದೆ. ಆದರೆ ನೀವಾರೇ ಹೇರೇ ಹೇಳಿದರು ಈ ದುರ್ಯೋಧನ ನಿರ್ಧಾರ ಚಲಿಸಲಾರದು. ಕೃಷ್ಣ, ದುರ್ಯೋಧನ, ಇದು ಶುದ್ಧ ಕ್ಷತ್ರಿಯನ ರಕ್ತ, ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ. ಕೃಷ್ಣ, ದುರ್ಯೋಧನ, ನೀನಾಗಿ ಪಾಂಡವರಿಗೆ ಅಂತ ರಾಜ್ಯವನ್ನು ಕೊಡದಿದ್ದರೆ ಎಲ್ಲವನ್ನು ಅವರೇ ಆಹ್ವಾನಿಸುವರಯ್ಯ. ಏನಂದೆ ಕೃಷ್ಣ, ನೀನು ಮಾತಿನ ಮಲ್ಲನಾದರೆ ನಾನು ಛಲದಂಕ ಮಲ್ಲ. ಕೃಷ್ಣ, ದುರ್ಯೋಧನ, ಇದು ಗೋಪಿಕಾಂಗನೆಯರ ಬೆಣ್ಣೆಯ ಮುದ್ದೆ ಎಲ್ಲವೋ? ಕೃಷ್ಣ, ಗುರು ವೀರರಿಂದ ರಕ್ಷಿಸಲ್ಪಟ್ಟ ಗುರು ಸಾಮ್ರಾಜ್ಯ. ದುರ್ಯೋಧನ, ಇಂದ್ರಪ್ರಸ್ಥಾದಿ 5 ಗ್ರಾಮಗಳನ್ನಾದರೂ ಕೊಡಯ್ಯ, ಶಾಂತ ಚಿತ್ತರಾದ ಪಾಂಡವರು ಅದರಿಂದಲೇ ತೃಪ್ತರಾಗುವರು. 5 ಊರುಗಳೇಕೆ ಕೃಷ್ಣ? ಹಿಂದೆ ಭಿಕ್ಷೆ ಬೇಡುತ್ತಿದ್ದ 50 ಗ್ರಾಮಗಳು ಹಾಗೆ ಇರುವವು, ಅಲ್ಲಿಗೆ ಹೋಗಲಿ. ಒಬ್ಬೊಬ್ಬರಿಗೆ ಒಂದೊಂದು ಭಿಕ್ಷಾ ಪಾತ್ರೆಯನ್ನು ಕೊಡಿಸುವೆನು. ನಮ್ಮ ಭೀಮಸೇನ ಮಹಾವರಟ, ಆತನ ವಾಸಕ್ಕಾಗಿ ಒಂದು ಊರನ್ನಾದರೂ ಕೊಡಯ್ಯ. ಏನಂದೆ ಕೃಷ್ಣ, ಮತ್ತೊಮ್ಮೆ ಹೇಳು. ನಮ್ಮ ಭೀಮಸೇನ ಮಹಾವರಟ, ಆತನ ವಾಸಕ್ಕಾಗಿ ಒಂದು ಊರನ್ನಾದರೂ ಕೊಡಯ್ಯ. ಕೃಷ್ಣ, ಒಂದು ಊರಲ್ಲ, ಒಂದು ಗೋಪಾದದ ಮನೆಯಲ್ಲಿ ಸೂಜಿಯ ಮನೆಯಷ್ಟು ಜಾಗವನ್ನು ಕೊಡಲಾಗುವುದಲ್ಲ. ಇಷ್ಟೊಂದು ಅಪಮಾನವೇ ದುರ್ಯೋಧನ? ಇದು ನಿನ್ನ ದುರಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶೆಯ ದುರಾಭಿಮಾನ. ವಿಚಾರ ಮಾಡು ಗೌರವೇಶ್ವರ. ಏನಂದೆ ಕೃಷ್ಣ, ಸಾಕು ಮಾಡು ನಿನ್ನ ವಾಕ್ಪಟುತ್ವವನ್ನು, ನಾನದನ್ನು ಮೊದಲೇ ಬಲ್ಲೆ. ಏನಂದೆ ಕೃಷ್ಣ, ನಮ್ಮದು ದುರಾಗ್ರಹದ, ದುರಾಶಯದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನವೇ. ಅದು ಹಾಗಲ್ಲ ಕೇಳು ಕೃಷ್ಣ, ಈ ಕೌರವನನ್ನೇ ಸದೆ ಪಡೆಯಬೇಕೆಂದನಲ್ಲವೇ ಓ ನಿನ್ನ ಬಂಡ ಭೀಮ? ಅದು ದುರಾಗ್ರಹ.
ಲೋಕೈಕ ವೀರನಾದ ಕರ್ಣನನ್ನು ವಧಿಸಬೇಕೆಂದನಲ್ಲವೇ? ಆ ನಿನ್ನ ಹೇಳಿ ಪಾರ್ಥ, ಅದು ದುರಹಂಕಾರ. ಅಭಿಮಾನ ಶೂನ್ಯತೆಯಿಂದ ನಿನ್ನಂತಹ ಕಪಟಿಯ ಸ್ನೇಹವನ್ನು ಬಯಸಿದರಲ್ಲವೇ? ಆ ಮೂಢ ಪಾಂಡವರು, ಅದು ದುಸ್ಸಹವಾಸ. ಭರತ ಖಂಡದಲ್ಲಿ ದುರ್ಯೋಧನ ದುಶ್ಶಾಸನನ್ನು ಪುಡಿಗೈದು ಭರತ ಖಂಡದಲ್ಲಿ ತಮ್ಮ ಧ್ವಜ ಪತಾಕೆಯನ್ನು ಆರಿಸಬೇಕೆಂದಿರಲ್ಲವೇ? ಆ ಹೇಡಿ ಪಾಂಡವರು, ಅದು ದುರಾಶಯ. ನಾವೇ ಸಮರ್ಥರು, ಜಯಶೀಲರು ಎಂಬುದಾಗಿ ಹೆಮ್ಮೆಗೊಳ್ಳುತ್ತಿರುವರಲ್ಲವೇ? ಅದು ದುರಾಶಯ. ಹೆಚ್ಚೇನು ಕೃಷ್ಣ, ನೀವಾರೇ ಹೇಳಿ ಹೇಳಿದರು ಈ ದುರ್ಯೋಧನನ ಛಲ ಅಛಲ. ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿದವು. ಕುರು ಸಹೋದರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪಾಜ್ವಲೆಯಿಂದ ಇಂಥ ಬಿರು ಮಾತುಗಳಿಂದ ಶಾಂತವಾಗುವುದಿಲ್ಲ. ಕೃಷ್ಣ, ಅವರ ಸೇನಾ ಸಮುದ್ರವನ್ನು ಕಲಕಿ ಬಿಡಬಲ್ಲ ಗಂಡುಗಲಿಗಳು ನಾವು. ಆ ನಿನ್ನ ಬಂಡ ಭೀಮನ ಗುಂಡಿಗೆಯನ್ನು ಸೀಳೆ ಹಾಕಲು ಈ ದುಶ್ಯಾಸನ ಸದಾ ಸಿದ್ಧ. ಬಾರಿ ಬಾರಿಗೂ ಸಂಧಿಯ ಪ್ರತಿಷ್ಠಾಪನೆಯನ್ನು ತೋರುತ್ತಿರುವ ಈ ನಿನ್ನ ಪುಣ್ಯತನ ಇಲ್ಲಿಗೆ ಕೊನೆಯಾಗಲಿ. ಹೋಗಿ ಹೇಳಿಬಿಡು ಆ ನಿನ್ನ ಪಾಂಡವರನ್ನು ಯುದ್ಧವೇ ಸಿದ್ಧವೆಂದು. ಕೃಷ್ಣನು ಕಪಟಿ ಕುತಂತ್ರೆ ಕಡಿದಟ್ಟುವೆ ಬಡಿದಟ್ಟುವೆ ಕಡಿದಟ್ಟುವೆ ಬಡಿದಟ್ಟುವೆ ಫಲ ಫಲ ಹದ ಮೇಲೆ ಪಿಡಿಯುತ್ತಲೀಗ ಫಲ ಫಲ ಹದ ಮೇಲೆ ಪಿಡಿಯುತ್ತಲೀಗ ಕಡಿದಟ್ಟುವೆ ಬಡಿದಟ್ಟುವೆ ಮುಟ್ಟು ಈಗ ದುರ್ಯೋಧನ, ಈ ಕೃಷ್ಣನು ಕಪಟಿ ಕುತಂತ್ರಿ ಮಾರಿ ಈತನ ಮಾತಿಗೆ ಮರಳಾಗಿ ರಾಜ್ಯವನ್ನು ಕೊಟ್ಟಿದ್ದೆ. ಆದರೆ ನಮ್ಮ ರಾಜ್ಯ ನಾವೆಲ್ಲ ವಿನಾಶ ಖಂಡಿತ ಖಂಡಿತ ಖಂಡಿತ. ಕೃಷ್ಣ, ರಾಜ್ಯವನ್ನು ಸಂಪಾದಿಸಲು ಗೋಪಿಕಾಂಡ ನಂದವನಲ್ಲ ಒಳ್ಳೆ ಬಾಲ ಮನೆಯಲ್ಲಿ
ಬೆಣ್ಣೆ ಮುದ್ದೆ ಕತ್ತಂತಲ್ಲ ಹೋಗಿ ಹೇಳದಿಂದ ಹೇಳಿ ಪಾಂಡವರನ್ನು ನನ್ನ ಸೈನ್ಯ ಸಮುದ್ರವನ್ನು ಕಲಕ್ಕಾಗಲ್ಲ. ಗಂಡು ಗಲಿಗಳು ನಾವು. ಕೃಷ್ಣ ಈ ಸಭೆಯಿಂದ ಹೋಗು, ಇಲ್ಲವಾದರೆ ದುರ್ಯೋಧನ ದುಶ್ಯಾಸನನ ಅಭಿಮತವೇ ನನ್ನ ಅಭಿಮತ. ಓ ನನ್ನ ವೈರಿಯಾದ ಅರ್ಜುನನ ಮೇಲಿನ ಹಗೆಯ ತೀರದ ಹೊರತು ನನ್ನ ನಾಲಿಗೆಗೆ ಅಮೃತವು ರುಚಿಸುವುದಿಲ್ಲ. ಸಂಧಿಯ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಅಪೇಕ್ಷಿಸುವುದು ಇಂತಹ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತಹ ಕ್ಷತ್ರಿಯ ವೀರರಿಗಲ್ಲ. ಕರ್ಣ, ಅರ್ಜುನನ ಮೇಲಿನ ವೈಯಕ್ತಿಕ ವೈರತ್ವಕ್ಕೆ ಕ್ಷತ್ರಿಯ ಸಮೂಹವನ್ನೇ ಬಲಿಕೊಡಲು ಇಚ್ಛಿಸಿದೆಯಾ? ಇದು ನಿನ್ನ ಧರ್ಮವೇ ಕರ್ಣ? ಏನು ಹೇಳಿದೆ ಕೃಷ್ಣ, ಧರ್ಮದ ಮಾತುಗಳನ್ನು ಆಡುತ್ತಿರುವೆ? ಸಲ್ಲದು ನೀನಗೆ ವಿಷಯವ ಬಲ್ಲವನೆ, ಸಲ್ಲದು ಪಕ್ಷಪಾತ ಬುದ್ಧಿಯಿಂದ ಧರ್ಮದ ನುಡಿಗಳನ್ನು ಆಡುತ್ತಿರುವೆ. ಆ ಅರ್ಜುನನ ಮೇಲಿನ ವೈಯಕ್ತಿಕವಾದ ಸ್ನೇಹದಿಂದ ಅರ್ಧ ರಾಜ್ಯವನ್ನು ಬೇಡಲು ಬಂದಿರುವೆಯಲ್ಲ, ಈ ನಿನ್ನ ಧರ್ಮಕ್ಕಿಂತ ಈ ನನ್ನ ಸ್ವಾಮಿಗಾಗಿ ತನು ಮನಗಳನ್ನು ಅರ್ಪಿಸಲು ಸಿದ್ಧನಾಗಿರುವ ನನ್ನ ಧರ್ಮವೇ ಎಷ್ಟೋ ಮೇಲು. ಯದುಪತಿ, ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾವು ಖಂಡಿತವಾಗಿ ಒಪ್ಪುವುದಿಲ್ಲ. ಭಲೆ ಭಲೆ ಅಂಗಾಧಿಪತಿ, ಈ ಯಾದವಾಗ್ರಣೆಯ ಗಂಟಲು ಬಿಗಿದಂತ ಆಯಿತು ಈ ನಿನ್ನ ಧರ್ಮದ ನುಡಿಗಳಿಂದ. ಮೇಲು ಬೀರಿತು ಮದೋನ್ಮತ್ತರಾದ ಇವರೊಡನೆ ಮಾತನಾಡುವುದೇ ಅನುಚಿತ.
ಆದರೆ ಒಂದು ಮಾತನ್ನು ಹೇಳುವುದನ್ನು ಕೇಳಿಸಿ ಯೋಧನ. ಈ ದಾನವ ವಿಜಯ ಇದು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಮತ್ತಾರ ಸಲುವಾಗಿ ಮುಂದೊದಗುವ ಭೀಕರ ಯುದ್ಧದಲ್ಲಿ ಮಾನವ ಕೋಟೆಯನ್ನು ಉದ್ಧರಿಸುವ ಸಲುವಾಗಿ ಇಂದು ನಿನ್ನಲ್ಲಿ ಸಂಜೆ ಎಂಬ ಭಿಕ್ಷೆ ಪ್ರದಾನ ಮಾಡುತ್ತೋ ಪ್ರವೇಶ್ವರ. ಕೃಷ್ಣ ದುರ್ಯೋಧನ, ಇದರಲ್ಲಿ ನನ್ನ ಅಪರಾಧವೇನಿದೆ ಎದುರಾಜ? ಪಾಂಡವರು ಜೂಜಾಡಿ ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೇ? ಸತ್ಯ ಪರಿಪಾಲನೆಗಾಗಿ ವನವಾಸಗೈದಿದ್ದು ಅಧರ್ಮದ ಕಾರ್ಯವೋ? ಅದು ಹಾಗಲ್ಲ ಕೇಳು ವಾಸುದೇವ, ಈ ಸುವಿಸ್ತಾರವಾದ ಸಾಮ್ರಾಜ್ಯವನ್ನು ಶೋಷಣೆ ಮಾಡುವುದು ಈ ದುರ್ಯೋಧನನ ಹೊರತಾಗಿ ಮತ್ತೋರಿಂದಲೂ ಸಾಧ್ಯವಿಲ್ಲ. ಪಾಂಡವರು ಕ್ಷಾತ್ರ ಧರ್ಮ ವಿಭುದೇ ಏಡಿ ಪಾಂಡವರಲ್ಲಿ. ಕೃಷ್ಣ ದುರ್ಯೋಧನ, ಕ್ಷಾತ್ರ ಧರ್ಮ ವಿಭುದೇ ಏಡಿ ಪಾಂಡವರಲ್ಲಿ ರೂಢಿಯೊಳಗವರೆಂತು ಧೀರರನಿ ಪರೈ ಮೂಡತನವಿದಲ್ಲವೇ ಸಂಧಿಯ ಬಯಕೆ ಅರಿತು ನೀನಿದಲ್ಲವ ಭ್ರಾಂತಿ ಮೂಡಿದೆಯೋ ಮುಕುಂದ ಕೃಷ್ಣ? ಭಿಕ್ಷಾವೃತ್ತಿಯವರಿಗೆ ಯೋಗ್ಯವಾದ ಜೀವನ, ಧರ್ಮ ಬೀರುಗಳಾದ ಅವರ ಕೈಯಲ್ಲಿ ಈ ವಿಪುಲ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನವು ನನ್ನಿಂದಾಗದು ಕೃಷ್ಣ, ನನ್ನಿಂದಾಗದು. ಯುದ್ಧದ ಭಯವನ್ನು ತೋರಿಸಿವೆ ಜನಾರ್ದನ, ಯುದ್ಧವು ಕ್ಷತ್ರಿಯನ ಅರ್ಥ ಕಾಮ ಮೋಕ್ಷ ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಡಲಾರ, ಭಯಪಡಲಾಗದು, ಭಯಪಡುವುದಿಲ್ಲ. ಸ್ಥಿರನಾಗು ದುರ್ಯೋಧನ, ನಿನ್ನ ಅಭಿಷ್ಟವು ಯುದ್ಧವಾದರೆ ನಾನು ಅದನ್ನು ಅಗತ್ಯವಾಗಿ ಒಪ್ಪಿಕೊಳ್ಳುವೆನು. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರವಾದ ನಿನ್ನ ಆತ್ಮಹತ್ಯೆ, ಪಾಪಾಶಯ. ನಿನ್ನ ಪಾಪಗಳು ಅಗಣ್ಯ. ಅರಗಿನ ಮನೆಯಲ್ಲಿ ಪಾಂಡವರಿಗೆ ಮಾಡಿದ ಮೋಸ, ದ್ರೌಪದಿಯನ್ನು ರಾಜ್ಯಸಭೆ ಕರೆದನ್ನು ಮಾಡಿದ ಅವಮಾನ, ಇವೆಲ್ಲವುಗಳನ್ನು ನಿನ್ನನ್ನು ಸುಡುವನು ದುರ್ಯೋಧನ. ಕೃಷ್ಣ, ಇದು ನಿನ್ನ ಭ್ರಮೆ ಕೃಷ್ಣ. ಕೆಟ್ಟರು ಸರಿ ಕಟ್ಟ ಕಡಿಯದಾಗಿ ಕಾಡಿಗಟ್ಟಲೇಬೇಕೆಂದು ಕಾಡಿಗಟ್ಟಿಯೇ ಬಿಟ್ಟ ಈ ಛಲದಂಕ ಮಲ್ಲನನ್ನು ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲ. ಓ ನಿನ್ನ ಪಾಂಡವ ಸತಿ ಪಾಂಚಾಲಿ ಅಂದೇ ತೊಟ್ಟೆನು ಕೃಷ್ಣಾನಾನಿ ಪಣವನ್ನ, ಭೂತ ಪ್ರೇತಗಳಿಗೆ ಒಡೆಯನಾದ ಭೂತನಾಥೇಶ್ವರನೇ, ಕೆದರಿ ಕಣಕಿ ಕೆದರಕ್ಕೆ ಕೆದರಕ್ಕೆ ನಿಂತರೂ ಸರಿಯೇ. ಕಲಿ ಅಂಶದಿಂದ ನಿರ್ಮಿತವಾದ ಈ ಅಸ್ತಿನಾವತಿಯು ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋದರೂ ಸರಿಯೇ. ಅಸ್ತಿನಾವತಿಯ ಮಣಿಮುಕುಟಾಧೀಶ್ವರನಾದ ನಾನು ಮಶಣದ ಮಣ್ಣಲ್ಲಿ ಮಣ್ಣಾಗಿ ಹೋದರೂ ಸರಿಯೇ. ನೆಲವನ್ನು ಕೊಡೆ, ಛಲವನ್ನು ಬಿಡೆ. ಹಠ ಮಾಡಿ ಗೆಲ್ಲಲಿ ಅವ ಹೇಳು ಮುರ ಹರಿಯೇ, ಹಠ ಮಾಡಿ ಗೆಲ್ಲಲಿ ಅವ ರಾಜವ ಛಲವ ಬಿಡನು ಕೊಡೆ ರಾಜವನು ಬಿಡನು ಕೊಡೆ ರ
ಸಾನಿಧ್ಯ ಬದುಕಿದ್ದರೆ ಸಾಮ್ರಾಜ್ಯ. ಆ ನಿನ್ನ ಪಾಂಡವರಿಗೆ ಹೇಳಿಬಿಡು ಯುದ್ಧವೇ ಸಿದ್ಧವೆಂದು. ಭಾರತ ಭೂಮಿ ರಾಜ ಸಮ ಭಾರತ ಭೂಮಿ ರಾಜ ಸಮ ಭಾರತ ಭೂಮಿ ಕರೆಸಿದರೆ ಅನುಜಾತರ ಎಷ್ಟು ಕರೆಸಿದರೆ ಅನುಜಾತರ ಕಡೆಗೂ ನನ್ನ ಮಾತನ್ನು ನಿರಾಕರಿಸಿಬಿಟ್ಟೆ ಕುರುಕುಲ ಕಳಮುಖ ಸ್ವರೂಪಿಯೇ. ಪುರಸ್ಕರಿಸಲಾಗದ ಸಂದೇಶವನ್ನು ತಿರಸ್ಕರಿಸಿದ್ದು ಉಚಿತವಲ್ಲವೇ ಯದುಕುಲದ ಕಳಂಕ ಸ್ವರೂಪನೇ. ವರ್ತನೆಯು ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ತಕ್ಕ ಶಿಕ್ಷೆ, ಅದಕ್ಕೆ
ತಾವೇ ನಿರ್ಧರಿಸಬೇಕು. ಅದನ್ನು ಯಾರೂ ನಿರ್ಣಯಿಸಬೇಕಾಗಿಲ್ಲ, ಅದನ್ನು ನಾನಾಗಲೇ ನಿರ್ಣಯಿಸಿ ಸಲಹೆ ನಿಂತಿದ್ದೇನೆ. ಯಾರಿಗೋ? ಮತ್ತಿನ್ಯಾರಿಗೆ? ಸುಯೋಧನ ಮಾವ. ಕೃಷ್ಣ, ನಿಮ್ಮನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂದು ಶಕುನಿ ಮಾವನವರ ಸಲಹೆ ಆಗಿರುವುದು. ಓಹೋ, ಶಕುನಿ ಮಾವನವರ ಸಲಹೆ ಅಂದ ಮೇಲೆ ಬಹಳ ಅದ್ಭುತವಾಗಿಯೇ ಇರಬೇಕದು. ಹೌದು ಹೌದು, ನಿನ್ನ ಅದ್ಭುತವಾದ ರಾಯಭಾರಿ, ಇದು ಅತ್ಯದ್ಭುತವಾದ ಸತ್ಕಾರ. ನಿಮ್ಮ ಅದ್ಭುತವಾದ ಸತ್ಕಾರವನ್ನು ಅದ್ಭುತ ಆಕಾರವಾಗಿಯೇ ಸ್ವೀಕರಿಸುವೆನು. ಸಹೋದರ ದುಶ್ಯಾಸನ, ಮಿತಿ ಮೀರಿ ಹರಡುತ್ತಿರುವ ಈ ಕೃಷ್ಣನನ್ನು ಬಂಧಿಸು. ಯಾರನ್ನು ಬಂಧಿಸಿದ್ರು ಮಂದಮತಿಗಳಿರ? ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯು, ಮರಳಿನಿಂದ ಸಾಗರವು ಬಂಧಿಸಲು ಯತ್ನಿಸುವಿರಾ? ಹೀಗಾಗದು. ಕೃಷ್ಣ, ನಿನ್ನ ಹುಟ್ಟಡಗಿಸುವ ಮುನ್ನ ನೆಟ್ಟಗೋದರೆ ಸಮ, ಇಲ್ಲವಾದರೆ ಈ ಹಗ್ಗವನ್ನು ತಗೊಂಡು ನಿನ್ನನ್ನು ಬಂಧಿಸುವೆನು. ಈಗ ಬಂಧಿಸಿರಿ.